ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬದ ಸ್ಪೆಷಲ್ ಕೆಂಡ ಸಂಪಿಗೆ ಚಿತ್ರತಂಡ ನಮ್ಮ ಜೊತೆಗಿದೆ. ಸೊ ಬನ್ನಿ, ಚಿತ್ರದ ಬಗ್ಗೆ ಇನ್ನಷ್ಟು ಮಾತಾಡ್ಸೋಣ. ಮಾನವಿತ ಅವರೇ, ದುನಿಯಾ ಸೂರಿ ಅವ್ರ ಬಾಯಲ್ಲಿ ಕೇಳ್ತಾ ಇದ್ವಿ, ಈ ಚಿತ್ರದಲ್ಲಿ ಎಲ್ಲೆಲ್ಲಿ ಕ್ಯಾಮ್ರಾ ಇದೆ ಅಂತಲೇ ಗೊತ್ತಾಗ್ತಿರ್ಲಿಲ್ವಂತೆ. ಆ್ಯಂಡ್ ನಿಮ್ಗಳಿಗೆ ಅದು ಹೊಸಬರು ಆಗಿರೋದ್ರಿಂದ ತುಂಬಾ ರಿಸ್ಕಿ ಶಾಟ್ಗಳಿರ್ತತೆ. ಸೊ ಹೌ ಇಸ್ ಇಟ್ ವರ್ಕಿಂಗ್ ಫಾರ್ ಇಟ್? ಅಂದರೆ ಎಲ್ಲಾದರೂ ಈ ಒಂದು ಪರ್ಟಿಕ್ಯುಲರ್ ಸೀನ್ ಮಾಡೋದಕ್ಕೆ ತುಂಬಾ ಕಷ್ಟ ಅಂತ ಏನಾದರೂ ನಿಮ್ಗೆ ಅನಿಸ್ತಾ? ಹೇಗೆ ಕೆಂಡ ಸಂಪಿಗೆ ಸಿನಿಮಾ ಒಪ್ಕೊಂಡಾಗ್ಲೇ ಹೇಳಿದ್ರು ಸೂರಿ ಸರ್, ಸ್ವಲ್ಪ ರಿಸ್ಕಿ ಸಿನಿಮಾ ಅಂದ್ರೆ ಟ್ರಾವೆಲ್ ಮಾಡ್ಬೇಕಾಗತ್ತೆ, ಬಹಳಷ್ಟು ವಿಷಯಗಳನ್ನ ನಾವು ಫೇಸ್ ಮಾಡ್ಕೊಂಡು ಮಾಡ್ಬೇಕು, ಸ್ವಲ್ಪ ಬೋಲ್ಡ್ ಆಗಿರ್ಬೇಕು, ಗಟ್ಟಿ ಆಗಿರ್ಬೇಕು. ಅಂದ್ರೆ ಎಲ್ಲ ಕ್ಯಾಂಡಿಡ್ ಶಾಟ್ಸ್ ಆಗಿರೋದ್ರಿಂದ ಕ್ಯಾಮ್ರಾ ಎಲ್ಲಿರುತ್ತೆ ಅಂತ ಗೊತ್ತಿರಲ್ಲ. ಅಂಡ್ ಒನ್ ಲಾಜಿಕ್ ಏನಂದ್ರೆ, ಕ್ಯಾಮ್ರಾ ಮುಂದೆ ಇದ್ರೂ ನಾವು ಕ್ಯಾಮ್ರಾ ನೋಡಿ ಆಕ್ಟಿಂಗ್ ಮಾಡಲ್ಲ, ವಿ ಹ್ಯಾವ್ ಟು ಅವಾಯ್ಡ್ ದಿ ಕ್ಯಾಮ್ರಾ ಅಂಡ್ ದೆನ್ ಆಕ್ಟ್. ಹಾಗೆ ಅದು ಒಂಥರ ಅಡ್ವಾಂಟೇಜ್ ಆಗುತ್ತೆ, ಯಾಕಂದ್ರೆ ಸಿನ್ಸ್ ಅವರು ಒಂದ್ ಬೇರೆ ಕಡೆನೆ ಕ್ಯಾಮ್ರಾ ಇಟ್ಕೊಂಡು ಮಾಡ್ತಿರೋದ್ರಿಂದ ನಾವು ನ್ಯಾಚುರಲ್ ಆಗಿ ಮಾಡ್ಕೊಂಡು ಹೋಗಂಗಾಯ್ತು. ಮತ್ತೆ ಫಸ್ಟೇ ಹೇಳಿದ್ರು ಸೂರಿ ಸರ್, ಆಕ್ಟ್ ಮಾಡ್ಬೇಡಿ, ಅಂದ್ರೆ ಮುಖದಲ್ಲಿ ಎಕ್ಸ್ಪ್ರೆಷನ್ ಹಾಕೋದು, ತುಂಬಾ ಓವರ್ ಆಗಿ ಎಕ್ಸ್ಪ್ರೆಷನ್ ಹಾಕೋದು ಆತರ ಬೇಡಲ್ಲ. ಈಗ ಕ್ಯಾಶುವಲ್ ಆಗಿ ನಾವು ಹೇಗೆ ಮಾತಾಡ್ತೀವಿ ಹಾಗೆ ಮಾತಾಡಿ, ಹಾಗೆ ನ್ಯಾಚುರಲ್ ಆಗಿ ಬರಬೇಕು ಅಂತ ಅದು ನನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ವಿ. ಅಂಡ್ ಅವರ ಒಂದು ಅಗರ್ಬತ್ತಿ ಟಿಂಟ್ ಇರೋ ಗಾಡಿಯೊಳಗೆ ಕೂತ್ಕೊಂಡು ಕ್ಯಾಮ್ರಾ ಎಲ್ಲ ಇಟ್ಕೊತಾ ಇದ್ರು. ಒಂದೊಂದ್ಸತಿ ಫೋನಲ್ಲಿ ಕಾನ್ವರ್ಸೇಷನ್ ಮಾಡ್ತಾ ಇದ್ವಿ, ಇಲ್ಲಿ ಹೋಗಿ ನಿತ್ಕೊಳ್ಳಿ, ಮಾರ್ಕ್ ಹೇಳ್ಬೇಕಾದ್ರು ಅಷ್ಟೇ. ಅಂಡ್ ರಿಸ್ಕಿ ಅಂತ ಹೇಳಿದ್ರೆ, ಯು ಹ್ಯಾವ್ ಸೀನ್ ಮೈ ಕಾಸ್ಟ್ಯೂಮ್ ಇನ್ ದ ಪೋಸ್ಟರ್ ಅಲ್ವಾ, ದಾವಣಗೆರೆ ಮತ್ತೆ ಈ ಬೆಳಗಾಂ ಸೈಡ್ ಅಲ್ಲೆಲ್ಲ ಆತರ ರೋಡ್ ಅಲ್ಲಿ ಯಾರು ಓಡಾಡಲ್ಲ. ಮೋರ್ ಓವರ್ ವಿಕ್ಕಿ ಕೈಯಲ್ಲಿ ಇಡೀ ಸಿನಿಮಾದಲ್ಲಿ ಒಂದೇ ಕಾಸ್ಟ್ಯೂಮ್ ಅಲ್ಲಿ ಇದ್ರು, ಆಲ್ಮೋಸ್ಟ್ ಶಾರ್ಟ್ಸ್ ವಿಕ್ಕಿ ಕೈಯಲ್ಲಿ ಗಾಯ ಆಗಿರುತ್ತೆ, ಅಂದ್ರೆ ಫುಲ್ ರಕ್ತ ಇರುತ್ತೆ. ಆಕ್ಚುಲಿ ಅದು ಏನಂದ್ರೆ ಸಿನಿಮಾಗೋಸ್ಕರ ಬೇಕಾಗಿರೋದು. ಆ ಕಡೆ ಈ ಕಡೆ ಹೋಗೋರೆಲ್ಲ ಕೇಳೋರು, ಏನಾಯ್ತು ಇವರಿಗೆ, ಏನಾಯ್ತು ಹಿಂಗ್ ಹೋಗ್ತಾ ಇದಾರಲ್ಲ ಅಂತ. ಅದು ಬೇರೆ ನಾನು ಒಂದ್ ಅಳ್ಕೊಂಡೆಲ್ಲ ಹೋಗ್ಬೇಕಾದ್ರೆ ಕೆಲವರೆಲ್ಲ ಗಾಡಿ ಎಲ್ಲ ಸ್ಟಾಪ್ ಮಾಡ್ಬಿಟ್ಟೆಲ್ಲ ಕೇಳೋರು ಏನ ಹೆಲ್ಪ್ ಬೇಕಾ ಅಂತ. ಇನ್ ಕೆಲವ್ರು ಗುರಾಯಿಸೋರು, ಇನ್ ಕೆಲವರು ಅವ್ರು ಓಡಿಸ್ಕೊಂಡ್ ಬರೋರು, ಹಾಗೆಲ್ಲ ಆಗ್ತಾ ಇತ್ತು. ಕೆಲವೊಂದು ಪಬ್ಲಿಕ್ ಟಾಯ್ಲೆಟ್ಸ್ ಹೊರಗಡೆ ಎಲ್ಲ ನಿತ್ಕೊಂಡು ಶಾರ್ಟ್ಸ್ ಎಲ್ಲ ಇರ್ಬೇಕಾದ್ರು ಅಷ್ಟೇ. ಆಟೋದಲ್ಲಿ ಹೋಗೋರೆಲ್ಲ ಮೇಲಿಂದ ಕೇಳಕ್ ನೋಡ್ಕೊಂಡೆಲ್ಲ ಹೋಗೋರು, ಅವ್ರಿಗೆ ಗೊತ್ತಿಲ್ಲ ಅಲ್ಲಿ ಶೂಟಿಂಗ್ ನಡೀತಾ ಇದೆ ಅಂತ. ಸೊ ಅದನ್ನೆಲ್ಲ ಒಂದೊಂದು ಸ್ವಲ್ಪ ಫೇಸ್ ಮಾಡ್ಬೇಕಾಯ್ತು. ಬಟ್ ದೆನ್ ವೆರಿ ಗುಡ್ ಎಕ್ಸ್ಪೀರಿಯನ್ಸ್, ತುಂಬಾ ಚೆನ್ನಾಗಿತ್ತು. ಆ ಚಿತ್ರದುರ್ಗ ಬೆಟ್ಟ ಹತ್ತೋದು, ಅದನ್ನು ಹತ್ತನೇ ಸಲ ಹತ್ತಿ ಇಳಿದೀವಿ ನಾವು, ಅವೆಲ್ಲ ಬಹಳ ಚೆನ್ನಾಗಿ ಒಳ್ಳೆ ಎಕ್ಸಸೈಸ್ ಆಗಿದೆ. ಹೌದು, ಏನು ನಿಮ್ಮ ಚಿತ್ರಗಳು ಅಂತ ಹೇಳಿದ್ರೆ ವೀಕ್ಷಕರಿಗೆ ಚಿತ್ರದಲ್ಲಿ ಏನೋ ಸಾಹಸಮಯ ದೃಶ್ಯಗಳು, ಫೈಟ್ ಸೀನ್ಸ್ ಅಂತೂ ಅದ್ಧೂರಿ ಆಗಿರುತ್ತೆ ಅನ್ನೋದು ಗೊತ್ತು. ಸೊ ಈ ಚಿತ್ರದಲ್ಲಿ ಎಷ್ಟು ಫೈಟ್ ಸೀನ್ಗಳಿದೆ ಅಂಡ್ ಯಾವ ರೀತಿ ಮೂಡ್ ಬಂದಿದೆ ಸರ್ ಈ ಸರ್ ಫೈಟ್? ಇಸ್ ರೆಗ್ಯುಲರ್ ಫೈಟ್ ಇಲ್ಲ, ರೆಗ್ಯುಲರ್ ಸಾಂಗ್ ಇಲ್ಲ ಈ ಸಿನಿಮಾದಲ್ಲಿ, ರೆಗ್ಯುಲರ್ ಒಂದು ಸೀನ್ ಬರಲ್ಲ. ಓಕೆ, ಅಂದ್ರೆ ನಾವೇ ಮಾಡಿದೀವಿ ಆ ತರ ಪ್ಯಾಟರ್ನ್. ಇವಾಗ ಇದು ನನ್ನ ಮತ್ತೆ ನನ್ನ ಟೀಮ್ ಅಂದರೆ ಸತ್ಯ ಹೆಗಡೆ ಅಥವಾ ನಾವೆಲ್ಲ ಸೇರಿದಾಗ ನಮಗೊಂದು ಅವಾಗವಾಗ ಕಾಡ್ತಿರುತ್ತೆ, ನಾವೊಂದು ಸಿನಿಮಾ ಮಾಡಬೇಕು, ಅದೊಂದು ಬೇರೆ ಪ್ಯಾಟರ್ನ್ ಸಿನಿಮಾ ಆಗಿರಬೇಕು. ಸರಿ, ತಿರ್ಗಾ ಮರಸುತ್ತೋ ಸಾಂಗೆ ಮಾಡೋದಾದರೆ ಈ ಸಿನಿಮಾ ಏನಕ್ಕೆ ಮಾಡಬೇಕು, ಅಥವಾ ರೆಗ್ಯುಲರ್ ಯಾರೋ ಬಂದು ನಾಲ್ಕು ಜನ ಹೀರೋಗೆ ಹೊಡಿತಾನೆ ಇವನು ಅವನಿಗೊಂದು ಹೊಡಿತಾನೆ ಅನ್ನೋದಾದರೆ ಪಿಕ್ಚರ್ ಏನಕ್ಕೆ ಮಾಡಬೇಕು, ಬೇಡ. ಅದು ಮಾಡ್ತೀವಿ, ಅದು ಮಾಡ್ತಿರ್ತೀವಿ ಅವು. ಸರಿ, ಈಗ ಶುರು ಮಾಡಿದ್ರಲ್ಲಿ ಏನಂದರೆ ಇದರಲ್ಲಿ ಒಂದು ಟೆನ್ಷನ್ ಬಿಡ. ಓಕೆ, ನನಗೆ ಆ ಫೈಟಲ್ಲಿ ಜನ ಏನು ಎಂಜಾಯ್ ಮಾಡ್ತಾರೋ ಅದನ್ನೇ ನಾನು ಬೇರೊಂದು ರೀತಿ ಹೇಳಿದಾಗೂ ತಗೊಂತಾರೆ. ಅದೊಂದು ಪ್ಯಾಟರ್ನ್ ಇದೆ. ಓಕೆ, ನಿಮ್ಮನ್ನು ಹಾಕಿ ಅಂದರೆ ಕೂರಿಸೋದಂತ. ಇವಾಗ ನನ್ನ ಸಿನಿಮಾ ನಾನೊಂದು ರಿಕ್ವೆಸ್ಟ್ ಮಾಡ್ಕೊತೀನಿ ಎಲ್ಲರಿಗೂ, ದಯವಿಟ್ಟು ಅಂದರೆ ತುಂಬ ಬೇಗ ಬಂದು ಕೂತ್ಕೊಂಡ್ರೆ ಅಂದರೆ 5 ನಿಮಿಷದ ನಂತರ ಸಿನಿಮಾ ಗೊತ್ತಾಗಲ್ಲ. ಓಕೆ, ಸೊ ಮೊದಲನೇ ಭಾಗ ಇನಿಷಿಯಲಿ ಸಿನಿಮಾ 5 ನಿಮಿಷ ಲೇಟ್ ಆಗಿ ಬಂದರೂ ಅರ್ಥ ಆಗಲ್ಲ. ಅದನ್ನು ಆಮೇಲೆ ಹೊರಗಡೆ ಚರ್ಚೆ ಮಾಡಿದ್ರೆ ಅದಕ್ಕೆ ನನ್ನ ಹೊಣೆ ಅಲ್ಲ, ಇಲ್ಲ ನನಗೇನು ಗೊತ್ತಾಗಲಿಲ್ಲ ಅಂತ. ಮತ್ತೆ ನಾನು ಆಡಿಯನ್ಸ್ ಅಂತ ಅಂದರೆ ನನ್ನ ತುಂಬ ಇಷ್ಟಪಡೋ ಬಂದಿದ್ದಾರೆ, ನನ್ನ ದುನಿಯಾಗ ಓಟ್ ಹಾಕಿದವರು ಇದ್ದಾರೆ, ನನ್ನ ಜಾಕಿ ಇರ್ಬೋದು, ನನ್ನ ಎಲ್ಲ ಸಿನಿಮಾನ ಪ್ರೀತಿ. ನಾನು ದುನಿಯಾ ದೊಡ್ಡ ಅಭಿಮಾನಿ. ಎಲ್ಲರಿಗೂ ಹೇಳೋದೇನು ಅಂದರೆ, ನಿಮಗೊಂದು ಇನ್ನೊಂದು ಹೆಜ್ಜೆ ಅಂದರೆ ಇದೇ ದುನಿಯಾ ಮಾಡಿದ್ದು ನಾವೆಲ್ಲ ಸೇರಿ, ನಿಮ್ಮನ್ನು ಇನ್ನೊಂದು ಹೆಜ್ಜೆ ಮುಂದಕ್ಕೆ ನಾನು ನಡೆಸ್ತೀನಿ ಜೊತೆಗೆ, ಅಂದರೆ ನನ್ನ ಜೊತೆಗೆ ಬಂದರೆ ಅದು ನನ್ನ ಕಡೆಯಿಂದ ಅದೊಂದು ನಿಮ್ಮ ದುಡ್ಡು ಅಥವಾ ನಿಮ್ಮ ಟೈಮ್ನ ನಾನು ಎರಡೂ ವೇಸ್ಟ್ ಮಾಡೋದು ಅಂತೇನಿದೆ, ಅದು ನಾನು ಪ್ರಾಮಿಸ್ ಮಾಡ್ತೀನಿ ಅವ್ರಿಗೆ. ಓಕೆ, ಆ ಥರದ್ದು ಅದು ಈಗ ನಮ್ದು ಇದು ಟೆಕ್ನಿಷಿಯನ್ ಜೊತೆಗೆ ಅಂದರೆ ನಮ್ಮ ಪೈಪೋಟಿಗಳು, ನಾನು ರಾಜನ್ನು ಅಥವಾ ಸತ್ಯ ಹೆಗಡೆ ಹರಿಕೃಷ್ಣ ಈ ಕಡೆ ಜಯಂತ್ ಕಾಂಕಿಣಿ, ಓಕೆ ನಾವೆಲ್ಲ ಸೇರಿ ಈ ಮುದ್ದಾದ ಎರಡು ಜೀವಗಳ ಜೊತೆಗೆ ಅಂದರೆ ಎರಡು ಪಾತ್ರಗಳು ಸರಿ ಅದನ್ನು ಎಷ್ಟು ಕಳೆ ಕಟ್ಟಿಸ್ತೀವಿ ಅಂತ.
ಇವರು ಅದರಲ್ಲಿ ಏನಂದ್ರೆ ಚಾಲೆಂಜ್ ಅಂದ್ರೆ ಎಲ್ಲರೂ ಅದ್ರ ಜೊತೆ ಬಿದ್ದವ್ರೆ. ಅದು ನನ್ಗೆ ತುಂಬಾ ಖುಷಿ ಆಗುತ್ತೆ. ಓಕೆ, ಅವ್ರು ವೀಕ್, ಇವ್ರು ಸ್ಟ್ರಾಂಗ್ ಅಂತ ಬರಲ್ಲ, ಎಲ್ಲಾರ್ದು ಕೆಲಸ ಎದ್ದು ಕಾಣುತ್ತೆ ಎಲ್ಲ. ಅದು ಅಂದ್ರೆ ಇದು ಒಬ್ಬ ಸೂರ್ಯಿಂದ ಸೂರ್ಯ ಒಂದು ಕನಸು ಕಾಣಬಹುದು ಅಷ್ಟೇ ಚಿಕ್ಕದಾಗಿ, ಆದ್ರೆ ಅಷ್ಟು ಜನ ಸೇರ್ಕೊಂಡಿದೀವಿ ಅದ್ರ ಜೊತೆ. ಎಲ್ಲರದು ಎಲ್ಲರದು ಪ್ರಯತ್ನ. ನಾನೆಲ್ಲೋ ನನ್ ಚಾನ್ಸ್ ಸಿಕ್ಕಿದಾಗ ನಾನು ನಿಂತ್ಕೊಂತೀನಿ ಅನ್ನೋದಿದೆಯಲ್ಲ. ಇವಾಗ ಇದೇ ಮಾನ್ವಿತ ಸುಮಾರು ಸಿನಿಮಾಗಳಲ್ಲಿ ಅನ್ಸಕ್ ಶುರು ಆಗ್ತಾರೆ, ಇದು ಫಸ್ಟ್ ಸಿನಿಮಾ ಅಲ್ಲ ಅಂತ. ಅದೇ ರೀತಿ ವಿಕ್ಕಿ ಒಂದ್ ಕಡೆ ಸ್ಕೇಲ್ ಮಾಡ್ತಾ ಹೋಗ್ತಾನೆ, ಮ್ಯೂಸಿಕ್ ಹರಿಕೃಷ್ಣ ಒಂದ್ ಕಡೆ ಸ್ಕೇಲ್ ಮಾಡ್ತಾರೆ, ರಿಡಿಕ್ ಬಂದಾಗ ಜೇನ್ ಕಾಯಿ ಕೇಳಿ, ಕ್ಯಾಮ್ರಾ ವರ್ಕ್ ಅಂದಿಟ್ಗೆ ನಿಮ್ಗೆ ಹೊರಗಡೆ ಬಂದಿಟ್ಗೆ ಎಲ್ಲರೂ ಕಾಣಿಸ್ಬೇಕು ಅನ್ನೋದೇನಿದೆ ಅದು ಈ ಸಿನಿಮಾದಲ್ಲಿ ನಾವುಗಳು ಶೇರ್ ಮಾಡಿದೀವಿ ಆ ಕೆಲಸ. ಓಕೆ ಸರ್, ಎಲ್ಲರ ವಿಭಿನ್ನವಾದ ಪ್ರಯತ್ನ ಒಂದು ಬ್ಯೂಟಿಫುಲ್ ಸಿನಿಮಾಗೆ ಎಡೆ ಮಾಡಿಕೊಟ್ಟಿದೆ. ಆ್ಯಂಡ್ ಸೆಪ್ಟೆಂಬರ್ 4ನೇ ತಾರೀಕು ಕೆಂಡ ಸಂಪಿಗೆ ನಿಮ್ಮೆಲ್ಲರ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬರಲಿದೆ. ಸೊ ಇದ್ರ ಬಗ್ಗೆ ಇನ್ನಷ್ಟು ಮಾತಾಡೋಣ ಸರ್. ಆದರೆ ಕೆಂಡ ಸಂಪಿಗೆ ಚಿತ್ರದ ಮತ್ತೊಂದು ಬ್ಯೂಟಿಫುಲ್ ಸಾಂಗ್ ರೆಡಿ ಆಗಿದೆ, ನೋಡ್ಕೊ ಬನ್ನಿ. ಇಳಿಜಾರು ಹಾದಿದು ಮುಗಿದಂತೆ ಕಾಣುವುದು, ಹಿಂತಿರುಗಿ ನೋಡಿದರೆ ಅಲ್ಲೊಂದು ತುದಿ, ಮುಂತಿರುಗಿ ಓಡಿದರೆ ಮುಂದೊಂದು ತುದಿ. ಅಂಗಾಲಿಗ ಭೂಮಿಯನ್ನು ಕಟ್ಟಿಕೊಂಡ ಕಾಲು ಎಲ್ಲಿ ಹೋದ